ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಪ್ರತೀಸ್ ವರ್ಲ್ಡ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ದುಬೈ ಮಾಲ್ ಒಳಗಡೆ ಇರುವಂತಹ ತುಂಬ ಅಟ್ರಾಕ್ಟಿವ್ ಪ್ಲೇಸನ್ನು ತೋರಿಸಿದ್ದೀನಿ. ಹಾಗೆ ನಾನು ಈ ವಿಡಿಯೋದಲ್ಲೂ ಸಹ ರಿಮೈನಿಂಗ್ ಅಟ್ರಾಕ್ಟಿವ್ ಪ್ಲೇಸ್ ಯಾವುದೆಲ್ಲ ಅಂತ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನೀವು ಮಿಸ್ ಮಾಡದೆ ಈ ವಿಡಿಯೋನೂ ಸಹ ನೋಡಿ. ಹಾಗೆ ಪಾರ್ಟ್ 1 ವಿಡಿಯೋ ನಿಮ್ಗೇನಾದರೂ ಮಿಸ್ ಆಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಸಹ ನೋಡ್ಬೋದು. ಸೊ ಫ್ರೆಂಡ್ಸ್, ಹಾಗಿದ್ರೆ ನಾವಿವಾಗ ರಿಮೈನಿಂಗ್ ಅಟ್ರಾಕ್ಟಿವ್ ಪ್ಲೇಸ್ ಯಾವುದೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ಲೆಟ್ಸ್ ಕಮ್ ಆನ್. ನೆಕ್ಸ್ಟ್ ಇಲ್ಲಿ ಪಿನಾಚಿಯಾ ವರ್ಲ್ಡ್ ಅಂತ ಇದೆ. ಸೊ ಇದು ಸಹ ನಿಮಗೆ ನೋಡಲಿಕ್ಕೆ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನಿಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಹ್ಯಾಂಡ್ ಮೇಡ್ ವುಡನ್ ಐಟಮ್ಸ್ ಸಿಗುತ್ತೆ. ನೆಕ್ಸ್ಟ್ ನಾನು ನಿಮಗೆ ಹ್ಯಾಮ್ಲೆಸ್ ಟಾಯ್ ಸ್ಟೋರ್ ತೋರಿಸ್ತೀನಿ. ಇಲ್ಲಿ ನಿಮಗೆ ಯಾವ ರೀತಿ ಟಾಯ್ಸ್ ಬೇಕಿದ್ರೂ ಸಿಗುತ್ತೆ. ಇಲ್ಲಿ ದುಬೈ ಮಾಲ್ನಲ್ಲಿ ಇದೊಂದು ಬೆಸ್ಟ್ ಟಾಯ್ ಶಾಪ್ಸ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದ್ರ ಪ್ರೈಸ್ ನೋಡಿ 2499 ದಿರಮ್, ಅಂದರೆ ಇಂಡಿಯಾದ ಮನಿ 50,000 ಹತ್ರ ಈ ಕಾರಿಗೆ ನೋಡಿ. ಬಿಸಿ ಲೆಟರ್ಸು 65 ದಿರಮ್, 65 ದಿರಮ್ ಅಂದರೆ 1200 ಸಮಥಿಂಗ್ ಆಗುತ್ತೆ. ಬೈಸಿಕಲ್ಲು ಸೈಕಲ್ಸ್, ಇದ್ರ ಪ್ರೈಸ್ ನೋಡಿ. ಇಲ್ಲಿ ಇಲ್ಲೊಂದು ಸೈಕಲ್ ಇದೆ 645 ದಿರಮ್, ನಿಯರ್ 12,000. ಫ್ರೆಂಡ್ಸ್, ನೆಕ್ಸ್ಟ್ ನಾನಿವಾಗ ನಿಮ್ಮನ್ನ ವಾಟರ್ ಫಾಲ್ಸ್ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ದುಬೈ ಮಾಲ್ನಲ್ಲಿ ಮ್ಯಾನ್ ವಾಟರ್ ಫಾಲ್ಸ್ ಅಂತಾನೆ ಇದೆ. ಇದು ತುಂಬಾನೇ ಫೇಮಸ್ ಅಂತ ಹೇಳ್ಬೋದು. ಇದು ತುಂಬಾನೇ ಅಟ್ರಾಕ್ಟಿವ್ ಪ್ಲೇಸ್ ಸಹ ಹೌದು. ಇಲ್ಲಿ ನೀವು ವಾಟರ್ ಫಾಲ್ಸ್ ನೋಡಲಿಕ್ಕೆ ಯಾವುದೇ ರೀತಿ ಚಾರ್ಜ್ ಏನು ಮಾಡಬೇಕಾಗಿಲ್ಲ, ಫ್ರೀ ಆಗಿ ನೋಡ್ಬೋದು. ಹಾಗೆ ನೀವಿಲ್ಲಿ ಫೋಟೋಸ್ ಸಹ ತಗೊಳ್ಬೋದು. ಈ ಕಡೆ ಪ್ರತಿ
ಇಲ್ಲಿ 2 ಕಡೆ ವಾಟರ್ ಫಾಲ್ಸ್ ಇದೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ನಾನಿವಾಗ ನೀವೆಲ್ಲರೂ ನೋಡ್ಬೇಕು ಅನ್ಕೊಂಡಿರುವಂತಹ ವರ್ಲ್ಡ್ ಟಾಲೆಸ್ಟ್ ಬಿಲ್ಡಿಂಗ್ ಬುರ್ಜ್ ಖಲೀಫಾ. ಸೊ ಇದನ್ನ ತೋರಿಸ್ತೀನಿ. ಹಾಗೆ ಇಲ್ಲಿ ವಾಟರ್ ಫೌಂಟೇನ್ ಶೋ ಸಹ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಸಹ ನೋಡ್ಕೊಂಡು ಬರೋಣ. ಸೊ ಫ್ರೆಂಡ್ಸ್, ವರ್ಲ್ಡ್ ಟಾಲೆಸ್ಟ್ ಬಿಲ್ಡಿಂಗ್ ಬುರ್ಜ್ ಖಲೀಫಾ ಇದೆ ನೋಡಿ. ಇದು 200 ಫ್ಲೋರ್ ಇರುವಂತಹ ಪ್ರಪಂಚದ ಏಕೈಕ ಬಿಲ್ಡಿಂಗ್. ಹಾಗೆ ಇದು 830 ಮೀಟರ್ ಹೈಟ್ ಇದೆ. ಅಂದರೆ ಆಲ್ಮೋಸ್ಟ್ ನಿಯರ್ 1 ಕಿಲೋಮೀಟರ್ ಅಷ್ಟು ಉದ್ದ ಇದೆ. ಸೊ ಇಂತಹ ಒಂದು ಬಿಲ್ಡಿಂಗ್ನ ಮರಳು ಭೂಮಿಯಲ್ಲಿ ಕಟ್ಟಿದ್ರಂದ್ರೆ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಸೊ ಈ ಟಾಲೆಸ್ಟ್ ಬಿಲ್ಡಿಂಗ್ ಬುರ್ಜ್ ಖಲೀಫಾ ಇದನ್ನ ಕಟ್ಟಲಿಕ್ಕೆ 3,30,000 ಕ್ಯೂಬಿಕ್ ಮೀಟರ್ಸ್ ಆಫ್ ಕಾಂಕ್ರೀಟ್ ಯೂಸ್ ಮಾಡಿದ್ರಂತೆ. ಹಾಗೆ 39,000 ಆಗುವಷ್ಟು ಟನ್ ಸ್ಟೀಲ್ ಯೂಸ್ ಮಾಡಿದ್ರಂತೆ. ಇನ್ನು 1,03,000 ಸ್ಕ್ವೇರ್ ಮೀಟರ್ಸ್ ಆಫ್ ಗ್ಲಾಸ್ ಯೂಸ್ ಮಾಡಿದ್ರಂತೆ. ಹಾಗೆ 15,500 ಸ್ಕ್ವೇರ್ ಮೀಟರ್ ಆಗುವಷ್ಟು ಸ್ಟೇನ್ಲೆಸ್ ಸ್ಟೀಲ್ ಯೂಸ್ ಮಾಡಿದ್ರಂತೆ. ಹಾಗೆ ಇಲ್ಲಿ 200 ಫ್ಲೋರಲ್ಲಿ ಬರೀ 163 ಫ್ಲೋರ್ಗೆ ಮಾತ್ರ ಹೋಗ್ಬೋದು. ಇನ್ನು ಉಳಿದಿರುವಂತಹ ಫ್ಲೋರನ್ನು ಟೆಕ್ನಿಕಲ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಇನ್ನು ನೀವಿಲ್ಲಿ ಬುರ್ಜ್ ಖಲೀಫಾ ಬರಬೇಕಂದ್ರೆ ದುಬೈ ಮಾಲ್ ಒಳಗಡೆಯಿಂದನೇ ಬರಬೇಕು. ಹಾಗೆ ಇದೆಲ್ಲನೂ ಸಹ ಬುರ್ಜ್ ಖಲೀಫಾ ಅಪೋಸಿಟ್ ಇಲ್ಲಿರುವಂತಹ ಬಿಲ್ಡಿಂಗ್ಸು. ಹಾಗೆ ನೀವಿಲ್ಲಿ ಬುರ್ಜ್ ಖಲೀಫಾ ಮೇಲ್ಗಡೆ ಸಹ ಹೋಗ್ಬೋದು. ಬಟ್ ಅದಕ್ಕೆ ಎಂಟ್ರಿ ಫೀಸ್ ಇರುತ್ತೆ, ಮತ್ತೆ ಸೆಕ್ಯೂರಿಟಿ ಚೆಕಿಂಗ್ ಸಹ ಇರುತ್ತೆ. ಹಾಗೆ ಇಲ್ಲಿ ಬುರ್ಜ್ ಖಲೀಫಾದಲ್ಲಿ 10,000 ಜನ ರೆಸಿಡೆನ್ಸಿಗಳಿರ್ತಾರೆ. ಇನ್ನು ಈ ಬುರ್ಜ್ ಖಲೀಫಾ ಮೇಲ್ಗಡೆ ಟೋಟಲ್ 35,000 ಜನ ಎಟ್ ಎ ಟೈಮ್ ಹೋಗ್ಬೋದಂತೆ. ಸೊ ಇಂತಹ ಒಂದು ಟಾಲೆಸ್ಟ್ ಬಿಲ್ಡಿಂಗ್ ಬುರ್ಜ್ ಖಲೀಫಾ ಇದನ್ನ ಕಟ್ಟಿರೋ ಕಂಪನಿ MR ಗ್ರೂಪ್ ಅವರು. ಹಾಗೆ ಇದು ದುಬೈ ಫೌಂಟೈನ್. ಇಲ್ಲಿ ಫೌಂಟೈನ್ ಶೋ ನಡೆಯುತ್ತೆ. ಈವ್ನಿಂಗ್ 6 o'clock ಇಂದ ಫೌಂಟೈನ್ ಶೋ ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲವನ್ನು ಸಹ ನಾನಿವತ್ತು ನಿಮಗೆ ತೋರಿಸ್ತೇನೆ. ನೋಡಿ, ಇದೆಲ್ಲನೂ ಸಹ ಬುರ್ಜ್ ಖಲೀಫಾ ಅಪೋಸಿಟ್ ಅಲ್ಲಿರುವಂತಹ ಬಿಲ್ಡಿಂಗು. ಇದು ಸಹ MR ಗ್ರೂಪ್ ಅವರೇ ಕಟ್ಟಿರುವಂಥದ್ದು.
ಫ್ರೆಂಡ್ಸ್ ವಾಟರ್ ಶೋ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನಿಮಗೆ ಎವ್ರಿ 30 ಮಿನಿಟ್ಸ್ಗೂ ಸಹ ನೀವು ನೋಡ್ಬೋದು. 2 ಮಿನಿಟ್ಸ್ ಶೋ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಶೋ ನೋಡಲಿಕ್ಕೆ ಎಷ್ಟು ಜನ ಸೇರಿದ್ರು ಅಂತ ನೋಡಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ದುಬೈ ಮಾಲ್ನಲ್ಲಿ ಯಾವುದೆಲ್ಲ ಮೇಯ್ನ್ ಆಗಿ ಅಟ್ರಾಕ್ಷನ್ ಪಾಯಿಂಟ್ಸ್ ಇದೆ ಅಂತ. ಸೊ ಫ್ರೆಂಡ್ಸ್, ಇದಷ್ಟು ಸಹ ದುಬೈ ಮಾಲ್ನಲ್ಲಿ ಮೇಯ್ನ್ ಆಗಿರುವಂತಹ ಅಟ್ರಾಕ್ಷನ್ ಪಾಯಿಂಟ್ಸ್. ಸೊ ನೀವೇನಾದರೂ ಇಲ್ಲಿ ದುಬೈ ಮಾಲ್ ಬರೋದಿದ್ರೆ ಈ ಅಟ್ರಾಕ್ಷನ್ ಪಾಯಿಂಟ್ಸ್ ಯಾವುದೆಲ್ಲ ಇದೆ ಇದಷ್ಟನ್ನು ಸಹ ನೀವು ಮೊದಲು ಕವರ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮಗೆ ದುಬೈ ಮಾಲ್ ಆಲ್ಮೋಸ್ಟ್ ಕವರ್ ಆದಾಗೆ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.